ಸಾಧಾರಣ ಕಾಲದ 15ನೆಯ ಮಂಗಳವಾರ. ಮೊದಲನೇ ವಾಚನ ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ಅಂದು ಆಹಾಜನ ಕಾಲ. ಇವನು ಯೋನಾತನ ಮಗ, ಉಜ್ಜೀಯನ ಮೊಮ್ಮಗ, ಜುದೆಯದ ಅರಸ. ಇವನ ಕಾಲದಲ್ಲಿ ಸಿರಿಯಾದ ಅರಸ ರೆಜೀನ ಮತ್ತು ರೆಮೇಲ್ಯನ ಮಗನು ಇಸ್ರಾಯೇಲಿನ ಅರಸನೂ ಆದ ಫೆಹಕ ಎಂಬುವರು ಜೆರುಸಲೇಮಿನ ಮೇಲೆ ದಂಡೆತ್ತಿ ಬಂದರು. ಆದರೆ ಅದನ್ನು ಜಯಿಸಲು ಅವರಿಂದಾಗಲಿಲ್ಲ. ಸಿರಿಯರ ಸೈನಿಕರು ಈಗಾಗಲೇ ಇಸ್ರಾಯೇಲಿನ ಗಡಿಯೊಳಗಿದ್ದಾರೆ ಎಂಬ ಸುದ್ದಿ ಜುದೆಯದ ಅರಸನಿಗೆ ಮುಟ್ಟಿದೆ. ತಡ. ಅವನು ಅವನ ಪ್ರಜೆಗಳೆಲ್ಲರೂ ಹೆದರಿದರು, ಬಿರುಗಾಳಿಗೆ ಸಿಕ್ಕಿದ ಗಿಡ ಮರಗಳಂತೆ ನಡುಗಿದರು. ಆಗ ಸರ್ವೇಶ್ವರ ಸ್ವಾಮಿ ಯೆಶಾಯನಿಗೆ ಹೀಗೆಂದರು, ನಿನ್ನ ಮಗ ಶೆಯಾರ್ ಯಾಶೂಬನನ್ನು ಕರೆದುಕೊಂಡು ಆಹಾಜರಸನನ್ನು ಕಾಣಲು ಹೋಗು. ಅಗಸರ ಹೊಲದ ಮೇಲೆ ಹಾದು ಹೋಗುವಾಗ ರಾಜ ಮಾರ್ಗದಲ್ಲಿ ಕೆರೆಯ ಕಾಲುವೆಯ ತುದಿಯ ಬಳಿ ಆತ ನಿನಗೆ ಸಿಗುವನು. ಅವನಿಗೆ ಈ ಪ್ರಕಾರ ತಿಳಿಸು, ಜೋಕೆ, ಸುಮ್ಮನಿರು, ಹೆದರಬೇಡ. ರೆಜೀನ, ಸಿರಿಯ ಮತ್ತು ಫೆಹೇಕ ಇವರೆಲ್ಲರ ಕೋಪ ಎಷ್ಟು ಉಗ್ರವಾಗಿದ್ದರೂ ಅದು ಹೊಗೆಯಾಡುವ 2 ಮೋಟು ಕೊಳ್ಳಿಗಳಿಗೆ ಸಮಾನ. ಆದ್ದರಿಂದ ಎದೆಗುಂದಬೇಡ. ಸಿರಿಯ ಇಸ್ರಾಯೇಲಿನ ಅರಸನಾದ ಫೆಹೇಕನೊಂದಿಗೆ ಸೇರಿ ಒಳಸಂಚು ಮಾಡಿದ್ದಾರೆ. ಜುದೆಯ ನಾಡಿಗೆ ಮುತ್ತಿಗೆ ಹಾಕಿ ಅದನ್ನು ಬೆದರಿಸಿ ಆಕ್ರಮಿಸಿಕೊಳ್ಳೋಣ, ತೆಬೇಲನ ಮಗನಿಗೆ ಅಲ್ಲಿಯೇ ಪಟ್ಟ ಕಟ್ಟೋಣ ಎಂದು ದುರಾಲೋಚನೆ ಮಾಡಿಕೊಂಡಿದ್ದಾರೆ. ಆದರೆ ಸ್ವಾಮಿ ಸರ್ವೇಶ್ವರನಾದ ನಾನು ನಿನಗೆ ಹೇಳುತ್ತೇನೆ, ಈ ಯೋಜನೆ ಕೈಗೂಡುವುದಿಲ್ಲ, ಈ ಒಳಸಂಚು ನೆರವೇರುವುದಿಲ್ಲ. ಕಾರಣ ರಾಜಧಾನಿಯಾದ ದಮಸ್ಕಸ್ಸಿಗಿಂತ ಸಿರಿಯ ಹೆಚ್ಚಲ್ಲ, ರಾಜನಾದ ರೆಜೀನನಿಗಿಂತ ದಮಸ್ಕಸ್ ಹೆಚ್ಚಲ್ಲ. ಇಸ್ರಾಯೇಲಿನ ಬಗ್ಗೆ ಹೇಳುವುದಾದರೆ ಅದು 65 ವರ್ಷದೊಳಗೆ ನುಚ್ಚು ನೂರಾಗುವುದು, ಅಖಂಡ ರಾಷ್ಟ್ರವಾಗಿ ಉಳಿಯದು. ಅಂತೆಯೇ ರಾಜಧಾನಿಯಾದ ಸಮಾಯಕ್ಕಿಂತ ಇಸ್ರಾಯೇಲ್ ಹೆಚ್ಚಲ್ಲ, ರಾಜನಾದ ಫೆಹೇಕನಿಗಿಂತ ಸಮಾರ್ಯ ಹೆಚ್ಚಲ್ಲ. ನಿಮ್ಮ ವಿಶ್ವಾಸ ಸ್ಥಿರವಿಲ್ಲದಿದ್ದರೆ ನಿಮಗೆ ಸ್ಥಿರತೆ ಇರುವುದಿಲ್ಲ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ಸರ್ವಶಕ್ತ ಪ್ರಭುವನ್ನು ದೇವನಗರದಲ್ಲಿ ಕಂಡೆವು. ಸರ್ವಸ್ತುತಿಗೆ ಪಾತ್ರ ಪ್ರಭುವು ಪರಮೋನ್ನತ. ನಗರದಲ್ಲಿ ಆತನ ಪವಿತ್ರ ಪರ್ವತ. ಎತ್ತರದಲ್ಲಿ ಸುಂದರ, ಉತ್ತರದಲ್ಲಿ ಶಿಯೋನ್ ಶಿಖರ. ಆನಂದದಾಯಕ ರಾಜಾದಿರಾಜನ ಆ ನಗರ. ಶ್ಲೋಕ. ಸರ್ವಶಕ್ತ ಪ್ರಭುವನ್ನು ದೇವನಗರದಲ್ಲಿ ಕಂಡೆವು. ಕೋಟೆ ಕೊತ್ತಲುಗಳ ನಡುವೆ ದೇವನು ತಾನೇ ಸುಭದ್ರ ದುರ್ಗವೆಂದು ತೋರಿಸಿಹನು. ಕೊಟ್ಟಿದರೊಂದಕ್ಕೆ ರಾಜರುಗಳು ದಾಳಿ ಮಾಡ ಬಂದರು, ನೋಡಿ ನಿಬ್ಬೆರಗರಾದರು, ತಲ್ಲಣಗೊಂಡರು, ಓಡಿ ಹೋದರು. ಶ್ಲೋಕ. ಸರ್ವಶಕ್ತ ಪ್ರಭುವನ್ನು ದೇವನಗರದಲ್ಲಿ ಕಂಡೆವು. ಪ್ರಸವ ವೇದನೆಯಂತಾಯಿ ತಾಯಿದವರಿಗೆ ತಾಷೀಷ್ ನಾಡಿನ ದೊಡ್ಡ ದೊಡ್ಡ ಹಡಗುಗಳನ್ನು ಚಂಡಮಾರುತದಿಂದ ಪುಡಿಪುಡಿ ಮಾಡಿದೆ ನೀನು. ಶ್ಲೋಕ. ಸರ್ವಶಕ್ತ ಪ್ರಭುವನ್ನು ದೇವನಗರದಲ್ಲಿ ಕಂಡೆವು. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ಧರ್ಮಶಾಸ್ತ್ರವನ್ನು ಎನಗೆ ಅನುಗ್ರಹಿಸಯ್ಯ. ತಿರುಗಿಸೆನ್ನ ಮನವ ನಿನ್ನ ಕಟ್ಟಳೆಯ ಕಡೆ. ಹಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯಾವ ಪಟ್ಟಣಗಳಲ್ಲಿ ಯೇಸು ಅದ್ಭುತ ಕಾರ್ಯಗಳನ್ನು ಹೇರಳವಾಗಿ ಮಾಡಿದರೋ ಆ ಪಟ್ಟಣಗಳ ಜನರೇ ಪಾಪಕ್ಕೆ ವಿಮುಖರಾಗಲಿಲ್ಲ. ಆದುದರಿಂದ ಆ ಪಟ್ಟಣಗಳನ್ನು ಯೇಸು ಖಂಡಿಸಿ, ಕೊರೋಜಿನ್ ಪಟ್ಟಣವೇ ನಿನಗೆ ಧಿಕ್ಕಾರ, ಬೆತ್ಸಾಯಿದ ಪಟ್ಟಣವೇ ನಿನಗೆ ಧಿಕ್ಕಾರ. ನಿಮ್ಮಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನು ಟೈರ್ ಮತ್ತು ಸಿದೋನ್ ಪಟ್ಟಣಗಳಲ್ಲಿ ಮಾಡಿದ್ದರೆ ಅಲ್ಲಿಯವರು ಎಂದೋ ಗೋಣಿತಟ್ಟನ್ನು ಉಟ್ಟುಕೊಂಡು ಬೂದಿಯನ್ನು ಬಳಿದುಕೊಂಡು ಪಾಪಕ್ಕೆ ವಿಮುಖರಾಗುತ್ತಿದ್ದರು. ಆದುದರಿಂದ ತೀರ್ಪಿನ ದಿನ ಟೈರ್ ಮತ್ತು ಸಿದೋನಿನ ಗತಿಯು ನಿಮಗಿಂತಲೂ ಮೇಲಾಗಿರುವುದೆಂದು ಒತ್ತಿ ಹೇಳುತ್ತೇನೆ. ಎಲೆ ಕಫರ್ನೌಮ್ ಪಟ್ಟಣವೇ, ನೀನು ಸ್ವರ್ಗಕ್ಕೇರುವೆ ಎಂದು ನೆನೆಸುತ್ತೀಯಾ? ಇಲ್ಲ, ಪಾತಾಳಕ್ಕೆ ಇಳಿಯುವೆ. ನಿನ್ನಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನು ಸೊದೋಮಿನಲ್ಲಿ ಮಾಡಿದ್ದರೆ ಅದು ಇಂದಿನವರೆಗೂ ಅಳಿಯದೆ ಉಳಿಯುತ್ತಿತ್ತು. ಆದುದರಿಂದ ತೀರ್ಪಿನ ದಿನ ಸೊದೋಮಿನ ಗತಿ ನಿನಗಿಂತ ಸಹನೀಯವಾಗಿರುವುದು ಎಂಬುದು ನಿನಗೆ ತಿಳಿದಿರಲಿ ಎಂದರು.
ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ಯೇಸುವೆ, ಇಂದು ನಾನು ನಿನ್ನ ಸನ್ನಿಧಿಯಲ್ಲಿ ಮೊಣಕಾಲೂರಿ ನಿಂತಿದ್ದೇನೆ. ನನ್ನ ಕೈಗಳು ಖಾಲಿಯಾಗಿವೆ, ನನ್ನ ಹೃದಯ ಭಾರವಾಗಿದೆ, ನನ್ನ ಕಣ್ಣುಗಳಲ್ಲಿ ಕಣ್ಣೀರು ಇದೆ. ನನ್ನ ಆತ್ಮವು ನಿನ್ನನ್ನು ಹುಡುಕುತ್ತಿದೆ. ಕರ್ತನೇ, ನಾನು ತಪ್ಪುಗಳನ್ನು ಮಾಡಿದ್ದೇನೆ. ಅನೇಕ ಬಾರಿ ನಿನ್ನನ್ನು ಮರೆತಿದ್ದೇನೆ. ಅನೇಕ ಬಾರಿ ನಿನ್ನ ಧ್ವನಿಯನ್ನು ನಿರ್ಲಕ್ಷಿಸಿದ್ದೇನೆ. ನೀನು ಕರೆಯುತ್ತಿದ್ದಾಗಲೂ ನನ್ನ ದಾರಿಯಲ್ಲೇ ನಡೆದಿದ್ದೇನೆ. ನೀನು ಎಚ್ಚರಿಸುತ್ತಿದ್ದಾಗಲೂ ನನ್ನ ಇಷ್ಟದಂತೆ ಬದುಕಿದ್ದೇನೆ. ಯೇಸುವೆ, ನಾನು ಬೀಳಬಾರದೆಂದುಕೊಂಡ ಸ್ಥಳಗಳಲ್ಲೇ ಬಿದ್ದಿದ್ದೇನೆ. ಮಾಡಬಾರದೆಂದುಕೊಂಡ ಪಾಪಗಳನ್ನೇ ಮತ್ತೆ ಮಾಡಿದ್ದೇನೆ. ಬದಲಾವಣೆ ಆಗಬೇಕೆಂದುಕೊಂಡಿದ್ದರೂ ಮತ್ತೆ ಹಳೆಯ ಜೀವನಕ್ಕೆ ಹಿಂದಿರುಗಿದ್ದೇನೆ. ಇಂದು ನನ್ನ ಹೃದಯವು ಭಾರವಾಗಿದೆ ಕರ್ತನೆ. ನನ್ನ ಆತ್ಮವು ಅಳುತ್ತಿದೆ. ನನ್ನೊಳಗೆ ನೋವು ಇದೆ. ಯಾಕೆಂದರೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ಆದರೆ ಅನೇಕ ಬಾರಿ ನಿನ್ನ ಮನಸ್ಸನ್ನು ನೋಯಿಸಿದ್ದೇನೆ. ಯೇಸುವೆ, ನನ್ನನ್ನು ಕ್ಷಮಿಸು, ನನ್ನನ್ನು ಶುದ್ಧ ಮಾಡು, ನನ್ನನ್ನು ತೊಳೆಯು. ನನ್ನ ತಪ್ಪುಗಳನ್ನು ನೆನೆಸಿದಾಗ ನನಗೆ ನಾಚಿಕೆಯಾಗುತ್ತದೆ. ಕೆಲವು ತಪ್ಪುಗಳನ್ನು ಯಾರಿಗೂ ಹೇಳಲು ಸಾಧ್ಯವಾಗುವುದಿಲ್ಲ. ಕೆಲವು ಗಾಯಗಳನ್ನು ಯಾರಿಗೂ ತೋರಿಸಲು ಸಾಧ್ಯವಾಗುವುದಿಲ್ಲ. ಕೆಲವು ಕಣ್ಣೀರುಗಳನ್ನು ಯಾರೂ ನೋಡುವುದಿಲ್ಲ. ಆದರೆ ನಿನಗೆ ಎಲ್ಲವೂ ಗೊತ್ತಿದೆ. ನನ್ನ ಕಣ್ಣೀರು ಗೊತ್ತಿದೆ. ನನ್ನ ಗುಪ್ತ ಹೋರಾಟಗಳು ಗೊತ್ತಿವೆ. ನನ್ನ ದುರ್ಬಲತೆಗಳು ಗೊತ್ತಿವೆ. ನನ್ನ ಒಡೆದ ಹೃದಯ ಗೊತ್ತಿದೆ. ಯೇಸುವೆ, ನಾನು ಓಡಿ ಹೋಗಿರುವ ತಪ್ಪಿಸಿಕೊಂಡ ಮಗನಂತೆ ನಿನ್ನ ಬಳಿಗೆ ಹಿಂದಿರುಗುತ್ತಿದ್ದೇನೆ. ದೂರದ ದೇಶಕ್ಕೆ ಹೋಗಿದ್ದ ಮಗನಂತೆ ನನ್ನ ಜೀವನವನ್ನು ವ್ಯರ್ಥ ಮಾಡಿದ ಮಗನಂತೆ ಖಾಲಿ ಕೈಗಳಿಂದ ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿ ಹೆಮ್ಮೆ ಪಡುವಂತಹದ್ದೇನೂ ಇಲ್ಲ. ನನ್ನ ಬಳಿ ತೋರಿಸಿಕೊಳ್ಳುವಂತಹದ್ದೇನೂ ಇಲ್ಲ. ನನ್ನ ಬಳಿ ಉಳಿದಿರುವುದು ನಿನ್ನ ಕೃಪೆಯ ಆಶೆ ಮಾತ್ರ. ಕರ್ತನೆ, ಆ ತಪ್ಪಿಸಿಕೊಂಡ ಮಗನು ಮನೆಗೆ ಬಂದಾಗ ತಂದೆಯು ಅವನನ್ನು ತಳ್ಳಲಿಲ್ಲ, ಅವನನ್ನು ನಿರಾಕರಿಸಲಿಲ್ಲ, ಅವನನ್ನು ಅವಮಾನಿಸಲಿಲ್ಲ. ದೂರದಿಂದಲೇ ಓಡಿ ಬಂದು ಅಪ್ಪಿಕೊಂಡನು. ಇಂದು ನಾನು ಅದೇ ಆಶೆಯಿಂದ ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನನ್ನು ತಳ್ಳಬೇಡ ಯೇಸುವೆ, ನನ್ನನ್ನು ದೂರ ಮಾಡಬೇಡ, ನನ್ನನ್ನು ನಿರಾಕರಿಸಬೇಡ, ನನ್ನನ್ನು ಮತ್ತೆ ನಿನ್ನ ಮಗನಾಗಿ ಸ್ವೀಕರಿಸು ಯೇಸುವೆ.
ನಾನು ನಿನ್ನನ್ನು ಮರೆತರು ನೀನು ನನ್ನನ್ನು ಮರೆತಿಲ್ಲ. ನಾನು ನಿನ್ನಿಂದ ದೂರ ಹೋದರು ನೀನು ನನ್ನನ್ನು ಹುಡುಕುವುದನ್ನು ನಿಲ್ಲಿಸಲಿಲ್ಲ. ನಾನು ಬಿದ್ದರು ನೀನು ನನ್ನನ್ನು ಕೈ ಬಿಡಲಿಲ್ಲ. ನಾನು ಅನರ್ಹನಾಗಿದ್ದರು ನೀನು ನನ್ನನ್ನು ಪ್ರೀತಿಸುವುದನ್ನು ನಿಲ್ಲಿಸಲಿಲ್ಲ. ನಾನು ಓಡಿ ಹೋದರು ನಿನ್ನ ಪ್ರೀತಿ ನನ್ನ ಹಿಂದೆ ಓಡುತ್ತಲೇ ಇತ್ತು. ನಾನು ಕತ್ತಲೆಯೊಳಗೆ ಹೋದರು ನಿನ್ನ ಕೃಪೆ ನನ್ನನ್ನು ಹುಡುಕುತ್ತಲೇ ಇತ್ತು. ಏನು ಅದ್ಭುತವಾದ ಪ್ರೀತಿ ಕರ್ತನೆ, ಏನು ಅದ್ಭುತವಾದ ಕೃಪೆ. ನಾನು ಅರ್ಹನಲ್ಲ, ಆದರೂ ನೀನು ನನ್ನನ್ನು ಪ್ರೀತಿಸುತ್ತೀಯ. ನಾನು ವಿಫಲನಾಗಿದ್ದೇನೆ, ಆದರೂ ನೀನು ನನ್ನನ್ನು ಬಿಡುವುದಿಲ್ಲ. ಯೇಸುವೆ, ನನ್ನ ಹೃದಯ ಒಡೆದಿದೆ, ನನ್ನ ಆತ್ಮ ಆಯಾಸಗೊಂಡಿದೆ, ನನ್ನ ಮನಸ್ಸು ದಣಿದಿದೆ. ಆದರೆ ನಿನ್ನ ಪ್ರೀತಿಯ ಮೇಲೆ ನನಗೆ ಇನ್ನೂ ಭರವಸೆ ಇದೆ. ಯಾಕೆಂದರೆ ನೀನು ಹೇಳಿದ್ದಿ, ಭಾರಪಟ್ಟವರೇ ದುಡಿದವರೇ ನನ್ನ ಬಳಿಗೆ ಬನ್ನಿ ಎಂದು. ಆದ್ದರಿಂದ ನಾನು ಬಂದಿದ್ದೇನೆ, ನನ್ನ ಭಾರಗಳೊಂದಿಗೆ ಬಂದಿದ್ದೇನೆ, ನನ್ನ ಪಾಪಗಳೊಂದಿಗೆ ಬಂದಿದ್ದೇನೆ, ನನ್ನ ಕಣ್ಣೀರೊಂದಿಗೆ ಬಂದಿದ್ದೇನೆ, ನನ್ನ ವೈಫಲ್ಯಗಳೊಂದಿಗೆ ಬಂದಿದ್ದೇನೆ, ನನ್ನ ವೈಫಲ್ಯಗಳೊಂದಿಗೆ ಬಂದಿದ್ದೇನೆ, ನನ್ನ ಒಡೆದ ಕನಸುಗಳೊಂದಿಗೆ ಬಂದಿದ್ದೇನೆ, ನನ್ನ ಒಡೆದ ಹೃದಯದೊಂದಿಗೆ ಬಂದಿದ್ದೇನೆ. ಯೇಸುವೆ, ನೀನು ಮುರಿದ ಹೃದಯವನ್ನು ತಿರಸ್ಕರಿಸುವುದಿಲ್ಲ, ನೀನು ಕಣ್ಣೀರು ಸುರಿಸುವವರನ್ನು ತಳ್ಳುವುದಿಲ್ಲ, ನೀನು ಪಶ್ಚಾತ್ತಾಪ ಪಡುವವರನ್ನು ನಿರಾಕರಿಸುವುದಿಲ್ಲ, ನೀನು ಹಿಂದಿರುಗುವವರಿಗಾಗಿ ಕಾಯುತ್ತೀಯ. ಆದ್ದರಿಂದ ಇಂದು ನಾನು ಬಂದಿದ್ದೇನೆ, ನನ್ನನ್ನು ಕ್ಷಮಿಸು, ನನ್ನನ್ನು ತೊಳೆಯು, ನನ್ನನ್ನು ಶುದ್ಧ ಮಾಡು, ನನ್ನನ್ನು ಹೊಸದಾಗಿ ಮಾಡು. ನನ್ನೊಳಗಿನ ಕತ್ತಲೆಯನ್ನು ತೆಗೆದು ಹಾಕು, ನನ್ನೊಳಗಿನ ಕಹಿಯನ್ನು ತೆಗೆದು ಹಾಕು, ನನ್ನೊಳಗಿನ ಪಾಪವನ್ನು ತೆಗೆದು ಹಾಕು, ನನ್ನೊಳಗಿನ ಅಹಂಕಾರವನ್ನು ತೆಗೆದು ಹಾಕು, ನನ್ನೊಳಗಿನ ದುಷ್ಟ ಆಲೋಚನೆಗಳನ್ನು ತೆಗೆದು ಹಾಕು. ನನ್ನ ಹೃದಯದಲ್ಲಿ ಮತ್ತೆ ನಿನ್ನ ಪ್ರೀತಿಯನ್ನು ತುಂಬು, ಮತ್ತೆ ನಿನ್ನ ಸನ್ನಿಧಿಯನ್ನು ಅನುಭವಿಸಲು ಸಹಾಯ ಮಾಡು, ಮತ್ತೆ ನಿನ್ನ ಧ್ವನಿಯನ್ನು ಕೇಳಲು ಸಹಾಯ ಮಾಡು, ಮತ್ತೆ ನಿನ್ನೊಂದಿಗೆ ನಡೆಯಲು ಸಹಾಯ ಮಾಡು. ಯೇಸುವೆ, ನಾನು ಇಂದು ಸಂಪೂರ್ಣವಾಗಿ ಶರಣಾಗುತ್ತಿದ್ದೇನೆ, ನನ್ನ ಭೂತಕಾಲವನ್ನು ನಿನಗೆ ಕೊಡುತ್ತೇನೆ, ನನ್ನ ವರ್ತಮಾನವನ್ನು ನಿನಗೆ ಕೊಡುತ್ತೇನೆ, ನನ್ನ
ಭವಿಷ್ಯವನ್ನು ನಿನಗೆ ಒಪ್ಪಿಸುತ್ತೇನೆ. ನನ್ನ ಜೀವನವು ನಿನ್ನ ಕೈಯಲ್ಲಿರಲಿ, ನನ್ನ ಹೆಜ್ಜೆಗಳು ನಿನ್ನ ಮಾರ್ಗದಲ್ಲಿರಲಿ, ನನ್ನ ಹೃದಯವು ನಿನ್ನ ಪ್ರೀತಿಯಲ್ಲಿ ನೆಲೆಸಿರಲಿ. ಕರ್ತನೇ, ನಾನು ಹಿಂದಿರುಗಿದ್ದೇನೆ, ನಾನು ಮತ್ತೆ ನಿನ್ನ ಬಳಿಗೆ ಬಂದಿದ್ದೇನೆ, ನಾನು ಮತ್ತೆ ನಿನ್ನನ್ನು ಆರಿಸಿಕೊಂಡಿದ್ದೇನೆ. ನನ್ನನ್ನು ಬಿಡಬೇಡ, ನನ್ನನ್ನು ಹಿಡಿದುಕೋ, ನನ್ನನ್ನು ನಡೆಸು, ನನ್ನನ್ನು ಕಾಪಾಡು, ನನ್ನನ್ನು ಬದಲಾಯಿಸು. ಯೇಸುವೆ, ಈ ಕ್ಷಣದಲ್ಲಿ ನಾನು ನಿನ್ನ ಸನ್ನಿಧಿಯಲ್ಲಿ ನುಣಕಾಲೂರಿ ನಿಂತಿದ್ದೇನೆ. ನನ್ನ ಕಣ್ಣುಗಳಲ್ಲಿ ಕಣ್ಣೀರು ಇದೆ, ನನ್ನ ಹೃದಯವು ನಿನ್ನ ಮುಂದೆ ತೆರೆದಿದೆ, ನನ್ನ ಆತ್ಮವು ನಿನ್ನ ಕೃಪೆಗಾಗಿ ಹಾತೊರೆಯುತ್ತಿದೆ. ಕರ್ತನೆ, ನನ್ನನ್ನು ಮತ್ತೊಮ್ಮೆ ತೊಳೆಯು, ನನ್ನ ಹೃದಯವನ್ನು ಮತ್ತೊಮ್ಮೆ ಶುದ್ಧ ಮಾಡು, ನನ್ನನ್ನು ಮತ್ತೊಮ್ಮೆ ಹೊಸವನನ್ನಾಗಿ ಮಾಡು. ಯೇಸುವೆ, ನಾನು ಮಾಡಿದ ತಪ್ಪುಗಳನ್ನು ನೆನೆಸಿದಾಗ ನನ್ನ ತಲೆ ತಗ್ಗುತ್ತದೆ, ನನ್ನ ಹೃದಯ ಭಾರವಾಗುತ್ತದೆ, ನನ್ನ ಕಣ್ಣುಗಳು ತೇವವಾಗುತ್ತವೆ. ನಾನು ಎಲ್ಲವನ್ನೂ ಮರೆತಿರಬಹುದು, ಆದರೆ ನೀನು ಎಲ್ಲವನ್ನೂ ತಿಳಿದಿದ್ದೀಯ. ನಾನು ಹೇಳದ ಮಾತುಗಳನ್ನು ತಿಳಿದಿದ್ದೀಯ, ನಾನು ಮರೆಮಾಚಿದ ಆಲೋಚನೆಗಳನ್ನು ತಿಳಿದಿದ್ದೀಯ. ನನ್ನ ಹೃದಯದ ಗುಪ್ತ ಸ್ಥಳಗಳನ್ನು ತಿಳಿದಿದ್ದೀಯ. ಯೇಸುವೆ, ನಾನು ತಿಳಿದು ಮಾಡಿದ ಪಾಪಗಳಿಗಾಗಿ ನನ್ನನ್ನು ಕ್ಷಮಿಸು, ನಾನು ತಿಳಿಯದೆ ಮಾಡಿದ ತಪ್ಪುಗಳಿಗಾಗಿ ನನ್ನನ್ನು ಕ್ಷಮಿಸು, ನಾನು ಅರಿಯದೆ ನೋಯಿಸಿದವರಿಗಾಗಿ ನನ್ನನ್ನು ಕ್ಷಮಿಸು, ನಾನು ಮಾಡಬಾರದ ಕೆಲಸಗಳನ್ನು ಮಾಡಿದ ಕ್ಷಣಗಳಿಗಾಗಿ ನನ್ನನ್ನು ಕ್ಷಮಿಸು, ನಾನು ಮಾಡಬೇಕಾಗಿದ್ದ ಒಳ್ಳೆಯ ಕೆಲಸಗಳನ್ನು ಮಾಡದೆ ಹೋದ ಕ್ಷಣಗಳಿಗಾಗಿ ನನ್ನನ್ನು ಕ್ಷಮಿಸು. ಯೇಸುವೆ, ನನ್ನ ಮಾತುಗಳನ್ನು ಕ್ಷಮಿಸು. ಕೆಲವು ಮಾತುಗಳು ಕೋಪದಲ್ಲಿ ಬಂದವು, ಕೆಲವು ಮಾತುಗಳು ಅಹಂಕಾರದಿಂದ ಬಂದವು, ಕೆಲವು ಮಾತುಗಳು ಇನ್ನೊಬ್ಬರ ಹೃದಯವನ್ನು ನೋಯಿಸಿದವು, ಕೆಲವು ಮಾತುಗಳು ಸಂಬಂಧಗಳನ್ನು ಮುರಿದವು. ಇಂದು ಆ ಮಾತುಗಳನ್ನು ನೆನೆಸಿದಾಗ ನನ್ನ ಹೃದಯ ಮುರಿಯುತ್ತದೆ. ಯೇಸುವೆ, ನನ್ನ ನಾಲಿಗೆಯನ್ನು ಶುದ್ಧ ಮಾಡು, ನನ್ನ ಹೃದಯವನ್ನು ಶುದ್ಧ ಮಾಡು, ನನ್ನ ಮಾತುಗಳನ್ನು ಶುದ್ಧ ಮಾಡು. ಕರ್ತನೇ, ನಾನು ತೆಗೆದುಕೊಂಡ ಕೆಲವು ನಿರ್ಧಾರಗಳು ಸರಿಯಾಗಿರಲಿಲ್ಲ, ನಿನ್ನನ್ನು ಕೇಳದೆ ನಾನು ನಿರ್ಧರಿಸಿದ ಸಂದರ್ಭಗಳಿದ್ದವು, ನನ್ನ ಭಾವನೆಗಳನ್ನು ಅನುಸರಿಸಿದ ಸಂದರ್ಭಗಳಿದ್ದವು, ನನ್ನ ಅಹಂಕಾರವನ್ನು
ಅನುಸರಿಸಿದ ಸಂದರ್ಭಗಳಿದ್ದವು. ಅದರ ಪರಿಣಾಮವಾಗಿ ನಾನು ಗಾಯಗೊಂಡೆ, ಇತರರು ಗಾಯಗೊಂಡರು. ಯೇಸುವೆ, ನನ್ನ ತಪ್ಪಾದ ನಿರ್ಧಾರಗಳನ್ನು ಕ್ಷಮಿಸು. ನನಗೆ ನಿನ್ನ ಜ್ಞಾನವನ್ನು ಕೊಡು. ನಿನ್ನ ಮಾರ್ಗದಲ್ಲಿ ನಡೆಯಲು ಕಲಿಸು. ಕರ್ತನೇ, ನನ್ನ ಅಹಂಕಾರವನ್ನು ಕ್ಷಮಿಸು. ನಾನು ಎಲ್ಲವನ್ನೂ ತಿಳಿದಿದ್ದೇನೆ ಎಂದುಕೊಂಡ ಕ್ಷಣಗಳಿಗಾಗಿ ಕ್ಷಮಿಸು. ನಾನು ನಿನ್ನಿಗಿಂತ ನನ್ನನ್ನೇ ಹೆಚ್ಚಾಗಿ ನಂಬಿದ ಕ್ಷಣಗಳಿಗಾಗಿ ಕ್ಷಮಿಸು. ನನ್ನ ಹೃದಯದಲ್ಲಿ ನಮ್ರತೆಯನ್ನು ಬೆಳೆಸು. ನನ್ನನ್ನು ಇನ್ನಷ್ಟು ನಿನ್ನ ಮೇಲೆ ಅವಲಂಬಿಸುವವನನ್ನಾಗಿ ಮಾಡು. ಯೇಸುವೇ, ನನ್ನ ಕೋಪವನ್ನು ಕ್ಷಮಿಸು. ನನ್ನೊಳಗಿನ ಕಹಿಯನ್ನು ಕ್ಷಮಿಸು. ನನ್ನೊಳಗಿನ ನೋವನ್ನು ಕ್ಷಮಿಸು. ಕೆಲವೊಮ್ಮೆ ನಾನು ಇತರರನ್ನು ಕ್ಷಮಿಸಲಿಲ್ಲ. ಕೆಲವೊಮ್ಮೆ ಹಳೆಯ ಗಾಯಗಳನ್ನು ಎರಿದುಕೊಂಡೆ. ಕೆಲವೊಮ್ಮೆ ಯೇಸುವೆ, ನನ್ನ ಕೋಪವನ್ನು ಕ್ಷಮಿಸು. ನನ್ನೊಳಗಿನ ಕಹಿಯನ್ನು ಕ್ಷಮಿಸು. ನನ್ನೊಳಗಿನ ನೋವನ್ನು ಕ್ಷಮಿಸು. ಕೆಲವೊಮ್ಮೆ ನಾನು ಇತರರನ್ನು ಕ್ಷಮಿಸಲಿಲ್ಲ. ಕೆಲವೊಮ್ಮೆ ಹಳೆಯ ಗಾಯಗಳನ್ನು ಹಿಡಿದುಕೊಂಡೆ. ಕೆಲವೊಮ್ಮೆ ಪ್ರತೀಕಾರದ ಆಲೋಚನೆಗಳನ್ನು ಬೆಳೆಸಿಕೊಂಡೆ. ಆದರೆ ಇಂದು ನಾನು ಅವನ್ನೆಲ್ಲ ನಿನ್ನ ಪಾದಗಳ ಬಳಿ ಇಡುತ್ತೇನೆ. ನನ್ನನ್ನು ಬಿಡುಗಡೆ ಮಾಡು. ನನ್ನ ಹೃದಯವನ್ನು ಸ್ವತಂತ್ರಗೊಳಿಸು. ಕರ್ತನೇ, ನನ್ನ ಅಸೂಯೆಯನ್ನು ಕ್ಷಮಿಸು. ಇತರರ ಆಶೀರ್ವಾದವನ್ನು ನೋಡಿ ಬೇಸರಪಟ್ಟ ಕ್ಷಣಗಳಿಗಾಗಿ ಕ್ಷಮಿಸು. ಇತರರ ಯಶಸ್ಸನ್ನು ನೋಡಿ ಮನಸ್ಸು ಕುಗ್ಗಿದ ಕ್ಷಣಗಳಿಗಾಗಿ ಕ್ಷಮಿಸು. ಯೇಸುವೆ, ನನ್ನ ಕಣ್ಣುಗಳನ್ನು ನಿನ್ನ ಕಡೆಗೆ ತಿರುಗಿಸು. ನನ್ನ ಜೀವನಕ್ಕಾಗಿ ನಿನ್ನ ಯೋಜನೆಯನ್ನು ನಂಬಲು ಸಹಾಯ ಮಾಡು. ನನ್ನನ್ನು ಸಂತೋಷದಿಂದ ಬದುಕಲು ಕಲಿಸು. ಕರ್ತನೇ, ನನ್ನ ಆತ್ಮಿಕ ಒಣಗುವಿಕೆಯನ್ನು ಕ್ಷಮಿಸು. ಪ್ರಾರ್ಥನೆ ಮಾಡದೆ ಹೋದ ದಿನಗಳಿಗಾಗಿ ಕ್ಷಮಿಸು. ನಿನ್ನ ವಾಕ್ಯವನ್ನು ಓದದೆ ಹೋದ ದಿನಗಳಿಗಾಗಿ ಕ್ಷಮಿಸು. ನಿನ್ನ ಸನ್ನಿಧಿಯನ್ನು ನಿರ್ಲಕ್ಷಿಸಿದ ದಿನಗಳಿಗಾಗಿ ಕ್ಷಮಿಸು. ನಿನ್ನನ್ನು ಪ್ರೀತಿಸಿದಷ್ಟು ಹುಡುಕದ ದಿನಗಳಿಗಾಗಿ ಕ್ಷಮಿಸು. ಯೇಸುವೆ, ಮತ್ತೆ ನನ್ನೊಳಗೆ ಬೆಂಕಿಯನ್ನು ಹೊತ್ತಿಸು. ಮತ್ತೆ ನನ್ನೊಳಗೆ ಹಸಿವನ್ನು ಉಂಟು ಮಾಡು. ಮತ್ತೆ ನನ್ನೊಳಗೆ ನಿನ್ನ ಮೇಲಿನ ಪ್ರೀತಿಯನ್ನು ಹೆಚ್ಚಿಸು. ನಾನು ಮತ್ತೆ ನಿನ್ನ ಸನ್ನಿಧಿಯನ್ನು ಹುಡುಕುವವನಾಗಲಿ. ಕರ್ತನೆ, ಈ ಕ್ಷಣದಲ್ಲಿ ನಾನು ನನ್ನ ಸಂಪೂರ್ಣ ಜೀವನವನ್ನು ನಿನ್ನ ಮುಂದೆ ಇಡುತ್ತೇನೆ. ನನ್ನ ಭೂತಕಾಲ, ನನ್ನ ವೈಫಲ್ಯಗಳು, ನನ್ನ ಪಾಪಗಳು
ನನ್ನ ಕಣ್ಣೀರು, ನನ್ನ ಗಾಯಗಳು ಎಲ್ಲವನ್ನೂ ನಿನ್ನ ಪಾದಗಳ ಬಳಿ ಇಡುತ್ತೇನೆ. ಯೇಸುವೆ, ನನ್ನನ್ನು ಮತ್ತೊಮ್ಮೆ ತೊಳೆಯು, ನನ್ನ ಹೃದಯವನ್ನು ಮತ್ತೊಮ್ಮೆ ಶುದ್ಧ ಮಾಡು. ನನ್ನನ್ನು ಮತ್ತೊಮ್ಮೆ ಹೊಸವನನ್ನಾಗಿ ಮಾಡು. ನನ್ನ ಮನಸ್ಸನ್ನು ಹೊಸದಾಗಿ ಮಾಡು, ನನ್ನ ಆತ್ಮವನ್ನು ಹೊಸದಾಗಿ ಮಾಡು, ನನ್ನ ಜೀವನವನ್ನು ಹೊಸದಾಗಿ ಮಾಡು. ನಿನ್ನ ರಕ್ತದಿಂದ ನನ್ನನ್ನು ಶುದ್ಧ ಮಾಡು. ನಿನ್ನ ಕೃಪೆಯಿಂದ ನನ್ನನ್ನು ಮುಚ್ಚಿಕೋ, ನಿನ್ನ ಪ್ರೀತಿಯಿಂದ ನನ್ನನ್ನು ಅಪ್ಪಿಕೋ. ಯೇಸುವೆ, ನಾನು ನಿನ್ನ ಬಳಿಗೆ ಬಂದಿದ್ದೇನೆ, ಖಾಲಿಯಾಗಿ ಬಂದಿದ್ದೇನೆ, ಒಡೆದು ಹೋಗಿ ಬಂದಿದ್ದೇನೆ, ಕಣ್ಣೀರೊಂದಿಗೆ ಬಂದಿದ್ದೇನೆ. ಆದರೆ ನಿನ್ನ ಕ್ಷಮೆಯನ್ನು ನಂಬಿ ಬಂದಿದ್ದೇನೆ, ನಿನ್ನ ಕೃಪೆಯನ್ನು ನಂಬಿ ಬಂದಿದ್ದೇನೆ, ನಿನ್ನ ಪ್ರೀತಿಯನ್ನು ನಂಬಿ ಬಂದಿದ್ದೇನೆ. ಆದ್ದರಿಂದ ಇಂದು ನನ್ನನ್ನು ಕ್ಷಮಿಸು, ನನ್ನನ್ನು ತೊಳೆಯು, ನನ್ನನ್ನು ಶುದ್ಧ ಮಾಡು, ನನ್ನನ್ನು ಹೊಸವನನ್ನಾಗಿ ಮಾಡು. ಯೇಸುವೆ, ಈ ಕ್ಷಣದಲ್ಲಿ ನಾನು ನಿನ್ನ ಮುಂದೆ ಶಾಂತವಾಗಿ ನಿಂತಿದ್ದೇನೆ. ನನ್ನ ಕಣ್ಣೀರು ನಿಧಾನವಾಗಿ ಹರಿಯುತ್ತಿದೆ, ನನ್ನ ಹೃದಯವು ಇನ್ನೂ ಭಾರವಾಗಿದೆ. ಆದರೆ ಈಗ ನಾನು ನನ್ನ ಪಾಪಗಳನ್ನು ಮಾತ್ರ ನೋಡುತ್ತಿಲ್ಲ, ನಿನ್ನ ಕೃಪೆಯನ್ನು ನೋಡುತ್ತಿದ್ದೇನೆ. ನನ್ನ ತಪ್ಪುಗಳನ್ನು ಮಾತ್ರ ನೋಡುತ್ತಿಲ್ಲ, ನಿನ್ನ ಪ್ರೀತಿಯನ್ನು ನೋಡುತ್ತಿದ್ದೇನೆ. ಕರ್ತನೇ, ಅನೇಕ ವರ್ಷಗಳಿಂದ ನಾನು ಕೆಲವು ಭಾರಗಳನ್ನು ಹೊತ್ತುಕೊಂಡು ಬಂದಿದ್ದೇನೆ. ಯಾರಿಗೂ ಹೇಳದ ಭಾರಗಳು, ಯಾರಿಗೂ ತೋರಿಸದ ಗಾಯಗಳು, ಯಾರಿಗೂ ತಿಳಿಯದ ನೋವುಗಳು. ಕೆಲವೊಮ್ಮೆ ನಾನು ನನ್ನನ್ನು ನಾನು ಕ್ಷಮಿಸಿಕೊಳ್ಳಲಿಲ್ಲ, ಕೆಲವೊಮ್ಮೆ ನನ್ನ ಭೂತಕಾಲವನ್ನು ಮರೆತು ಮುಂದೆ ಸಾಗಲಿಲ್ಲ, ಕೆಲವೊಮ್ಮೆ ಹಳೆಯ ತಪ್ಪುಗಳ ನೆರಳಿನಲ್ಲಿ ಬದುಕಿದೆ. ಯೇಸುವೆ, ಇಂದು ಆ ಭಾರವನ್ನು ನಿನ್ನ ಪಾದಗಳ ಬಳಿ ಇಡುತ್ತೇನೆ. ಇನ್ನು ಮುಂದೆ ಅದನ್ನು ನಾನು ಹೊರುವುದಿಲ್ಲ, ನೀನೇ ಹೊರು, ನೀನೇ ನನ್ನನ್ನು ಬಿಡುಗಡೆ ಮಾಡು. ಕರ್ತನೇ, ಕೆಲವೊಮ್ಮೆ ನನಗೆ ನಾಚಿಕೆಯಾಗುತ್ತದೆ, ಹಳೆಯ ನೆನಪುಗಳು ಬಂದಾಗ ನಾಚಿಕೆಯಾಗುತ್ತದೆ. ನಾನು ಮಾಡಿದ ಕೆಲವು ಕೆಲಸಗಳನ್ನು ನೆನೆಸಿದಾಗ ನಾಚಿಕೆಯಾಗುತ್ತದೆ. ನಾನು ಹೇಳಿದ ಕೆಲವು ಮಾತುಗಳನ್ನು ನೆನೆಸಿದಾಗ ನಾಚಿಕೆಯಾಗುತ್ತದೆ. ನಾನು ತೆಗೆದುಕೊಂಡ ಕೆಲವು ನಿರ್ಧಾರಗಳನ್ನು ನೆನೆಸಿದಾಗ ನಾಚಿಕೆಯಾಗುತ್ತದೆ. ಯೇಸುವೆ, ಆ ನಾಚಿಕೆಯ ಸರಪಳಿಯಿಂದ
ನನ್ನನ್ನು ಬಿಡುಗಡೆ ಮಾಡು. ನನ್ನ ಭೂತಕಾಲವೇ ನನ್ನ ಗುರುತು ಅಲ್ಲ, ನನ್ನ ತಪ್ಪುಗಳೇ ನನ್ನ ಹೆಸರು ಅಲ್ಲ, ನನ್ನ ವೈಫಲ್ಯಗಳೇ ನನ್ನ ಕಥೆ ಅಲ್ಲ. ನಿನ್ನ ಕೃಪೆಯೇ ನನ್ನ ಕಥೆ, ನಿನ್ನ ಪ್ರೀತಿಯೇ ನನ್ನ ಗುರುತು, ನಿನ್ನ ಕ್ಷಮೆಯೇ ನನ್ನ ಹೊಸ ಜೀವನ. ಕರ್ತನೆ, ಕೆಲವೊಮ್ಮೆ ನಾನು ಅಪರಾಧ ಭಾವನೆಯಲ್ಲಿ ಬದುಕಿದ್ದೇನೆ. ನೀನು ನನ್ನನ್ನು ಕ್ಷಮಿಸಿದ್ದರೂ ನಾನು ನನ್ನನ್ನು ಕ್ಷಮಿಸಿಕೊಳ್ಳಲಿಲ್ಲ. ನೀನು ನನ್ನನ್ನು ಸ್ವೀಕರಿಸಿದ್ದರೂ ನಾನು ನನ್ನನ್ನು ಸ್ವೀಕರಿಸಲಿಲ್ಲ. ನೀನು ನನ್ನನ್ನು ಪ್ರೀತಿಸಿದ್ದರೂ ನಾನು ನನ್ನನ್ನು ಪ್ರೀತಿಸಲಿಲ್ಲ. ಯೇಸುವೆ, ಇಂದು ನನ್ನ ಹೃದಯವನ್ನು ಗುಣಪಡಿಸು. ನನ್ನೊಳಗಿನ ಅಪರಾಧ ಭಾವನೆಯನ್ನು ತೆಗೆದುಹಾಕು. ನನ್ನೊಳಗಿನ ಭಯವನ್ನು ತೆಗೆದುಹಾಕು. ನನ್ನೊಳಗಿನ ಕತ್ತಲೆಯನ್ನು ತೆಗೆದುಹಾಕು. ನಿನ್ನ ಸಮಾಧಾನದಿಂದ ನನ್ನನ್ನು ತುಂಬು. ಕರ್ತನೆ, ಕೆಲವೊಮ್ಮೆ ನೀನು ನನ್ನನ್ನು ಬಿಟ್ಟು ಹೋಗಿದ್ದೆ ಎಂದು ಭಾವಿಸಿದೆ. ನನ್ನ ಪ್ರಾರ್ಥನೆಗಳನ್ನು ನೀನು ಕೇಳುತ್ತಿಲ್ಲವೆಂದು ಭಾವಿಸಿದೆ. ನನ್ನ ಕಣ್ಣೀರು ನಿನಗೆ ಕಾಣುತ್ತಿಲ್ಲವೆಂದು ಭಾವಿಸಿದೆ. ನನ್ನ ನೋವು ನಿನಗೆ ತಿಳಿದಿಲ್ಲವೆಂದು ಭಾವಿಸಿದೆ. ಆದರೆ ಇಂದು ಅರಿಯುತ್ತಿದ್ದೇನೆ, ನೀನು ನನ್ನನ್ನು ಎಂದಿಗೂ ಬಿಟ್ಟು ಹೋಗಲಿಲ್ಲ. ನಾನು ಕತ್ತಲೆಯಲ್ಲಿದ್ದಾಗಲೂ ನೀನು ನನ್ನ ಜೊತೆ ಇದ್ದೆ. ನಾನು ಅಳುತ್ತಿದ್ದಾಗಲೂ ನೀನು ನನ್ನ ಜೊತೆ ಇದ್ದೆ. ಯೇಸುವೆ, ನನ್ನನ್ನು ಬಿಟ್ಟು ಹೋಗದ ದೇವರೇ, ನನ್ನನ್ನು ಕೈಬಿಡದ ದೇವರೇ, ನನ್ನನ್ನು ಮರೆಯದ ದೇವರೇ, ನಿನ್ನ ಪ್ರೀತಿಗೆ ಸ್ತೋತ್ರ. ಕರ್ತನೆ, ಕೆಲವೊಮ್ಮೆ ನಾನು ಅನರ್ಹನೆಂದು ಭಾವಿಸಿದೆ. ನಿನ್ನ ಆಶೀರ್ವಾದಕ್ಕೆ ನಾನು ಅರ್ಹನಲ್ಲವೆಂದು ಭಾವಿಸಿದೆ. ನಿನ್ನ ಪ್ರೀತಿಗೆ ನಾನು ಅರ್ಹನಲ್ಲವೆಂದು ಭಾವಿಸಿದೆ. ನಿನ್ನ ಕೃಪೆಗೆ ನಾನು ಅರ್ಹನಲ್ಲವೆಂದು ಭಾವಿಸಿದೆ. ನಿನ್ನ ಕೃಪೆಗೆ ನಾನು ಅರ್ಹನಲ್ಲವೆಂದು ಭಾವಿಸಿದೆ. ಆದರೆ ಯೇಸುವೆ, ನಿನ್ನ ಕೃಪೆ ಅರ್ಹತೆಯಿಂದ ಸಿಗುವುದಲ್ಲ, ನಿನ್ನ ಕೃಪೆ ಪ್ರೀತಿಯಿಂದ ಸಿಗುತ್ತದೆ. ನಿನ್ನ ಕೃಪೆ ಉಡುಗೊರೆ, ನಿನ್ನ ಕೃಪೆ ನನ್ನಂತಹವರಿಗಾಗಿಯೇ ಇದೆ. ಆದ್ದರಿಂದ ಇಂದು ನಾನು ನನ್ನ ತಲೆಯನ್ನು ಎತ್ತುತ್ತೇನೆ. ನಾಚಿಕೆಯಿಂದಲ್ಲ, ಕೃಪೆಯಿಂದ, ಭಯದಿಂದಲ್ಲ, ನಂಬಿಕೆಯಿಂದ, ಅಪರಾಧ ಭಾವನೆಯಿಂದಲ್ಲ, ನಿನ್ನ ಪ್ರೀತಿಯಲ್ಲಿ. ಯೇಸುವೆ, ನನ್ನ ವೈಫಲ್ಯವೇ ನನ್ನ ಭವಿಷ್ಯವಲ್ಲ,
ನನ್ನ ಭೂತಕಾಲವೇ ನನ್ನ ಗಮ್ಯವಲ್ಲ, ನನ್ನ ತಪ್ಪುಗಳೇ ನನ್ನ ಅಂತ್ಯವಲ್ಲ. ನಿನ್ನ ಕೃಪೆ ನನ್ನ ತಪ್ಪುಗಳಿಗಿಂತ ದೊಡ್ಡದು, ನಿನ್ನ ಪ್ರೀತಿ ನನ್ನ ಗಾಯಗಳಿಗಿಂತ ದೊಡ್ಡದು. ನಿನ್ನ ಕ್ಷಮೆ ನನ್ನ ಪಾಪಗಳಿಗಿಂತ ದೊಡ್ಡದು, ನಿನ್ನ ದಯೆ ನನ್ನ ದುರ್ಬಲತೆಗಳಿಗಿಂತ ದೊಡ್ಡದು. ಕರ್ತನೇ, ಇಂದು ನಾನು ಹೊಸ ಆರಂಭವನ್ನು ಸ್ವೀಕರಿಸುತ್ತೇನೆ, ಹೊಸ ಕೃಪೆಯನ್ನು ಸ್ವೀಕರಿಸುತ್ತೇನೆ, ಹೊಸ ಆಶೆಯನ್ನು ಸ್ವೀಕರಿಸುತ್ತೇನೆ, ಹೊಸ ಜೀವನವನ್ನು ಸ್ವೀಕರಿಸುತ್ತೇನೆ, ಹೊಸ ಸಮಾಧಾನವನ್ನು ಸ್ವೀಕರಿಸುತ್ತೇನೆ. ಯೇಸುವೆ, ನನ್ನ ಕಣ್ಣೀರನ್ನು ಆಶೆಯಾಗಿ ಬದಲಾಯಿಸು, ನನ್ನ ದುಃಖವನ್ನು ಸಂತೋಷವಾಗಿ ಬದಲಾಯಿಸು, ನನ್ನ ಗಾಯಗಳನ್ನು ಸಾಕ್ಷಿಯಾಗಿ ಬದಲಾಯಿಸು, ನನ್ನ ಭೂತಕಾಲವನ್ನು ನಿನ್ನ ಮಹಿಮೆಗಾಗಿ ಉಪಯೋಗಿಸು. ಇಂದು ನಾನು ಮತ್ತೆ ಎದ್ದು ನಿಲ್ಲುತ್ತೇನೆ, ನಿನ್ನ ಕೃಪೆಯಲ್ಲಿ, ನಿನ್ನ ಪ್ರೀತಿಯಲ್ಲಿ, ನಿನ್ನ ಕ್ಷಮೆಯಲ್ಲಿ, ನಿನ್ನ ಸಮಾಧಾನದಲ್ಲಿ. ಯೇಸುವೆ, ನಾನು ಒಂಟಿಯಲ್ಲ, ನಾನು ತಳ್ಳಲ್ಪಟ್ಟವನಲ್ಲ, ನಾನು ಮರೆತು ಹೋದವನಲ್ಲ, ನಾನು ನಿನ್ನವನಾಗಿದ್ದೇನೆ, ನಾನು ನಿನ್ನ ಮಗಳಾಗಿದ್ದೇನೆ, ನಾನು ನಿನ್ನ ಮಗನಾಗಿದ್ದೇನೆ. ಮತ್ತು ನಿನ್ನ ಕೃಪೆ ನನ್ನ ಜೀವನವನ್ನು ಆವರಿಸಿದೆ. ಆಮೆನ್, ಆಮೆನ್, ಆಮೆನ್. ಆಮೆನ್. ಯೇಸುವೆ, ಈ ಕ್ಷಣದಲ್ಲಿ ನನ್ನ ಕಣ್ಣೀರಿನ ಮಧ್ಯೆಯೂ ನನ್ನ ಹೃದಯದ ಆಳದಿಂದ ನಂಬಿಕೆಯಿಂದ ಘೋಷಿಸುತ್ತೇನೆ, ನಾನು ಒಂಟಿಯಲ್ಲ, ನಾನು ತಳ್ಳಿ ಹಾಕಲ್ಪಟ್ಟವನಲ್ಲ, ನಾನು ಮರೆತು ಹೋದವನಲ್ಲ, ನಾನು ನಿನ್ನವನಾಗಿದ್ದೇನೆ, ನಾನು ನಿನ್ನ ಮಗಳಾಗಿದ್ದೇನೆ, ನಾನು ನಿನ್ನ ಮಗನಾಗಿದ್ದೇನೆ. ಕರ್ತನೇ, ಇಂದು ನಾನು ನನ್ನ ಭಾವನೆಗಳನ್ನು ನಂಬುವುದಿಲ್ಲ, ನಿನ್ನ ವಾಗ್ದಾನಗಳನ್ನು ನಂಬುತ್ತೇನೆ, ನನ್ನ ಭೂತಕಾಲವನ್ನು ನಂಬುವುದಿಲ್ಲ, ನಿನ್ನ ಕೃಪೆಯನ್ನು ನಂಬುತ್ತೇನೆ, ನನ್ನ ವೈಫಲ್ಯಗಳನ್ನು ನಂಬುವುದಿಲ್ಲ, ನಿನ್ನ ಪ್ರೀತಿಯನ್ನು ನಂಬುತ್ತೇನೆ. ಯೇಸುವೆ, ಇಂದು ನಾನು ಘೋಷಿಸುತ್ತೇನೆ, ನಾನು ಕ್ಷಮಿಸಲ್ಪಟ್ಟಿದ್ದೇನೆ, ನನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ, ನನ್ನ ತಪ್ಪುಗಳು ಕ್ಷಮಿಸಲ್ಪಟ್ಟಿವೆ, ನನ್ನ ಅಪರಾಧ ಭಾವನೆ ಕ್ಷಮಿಸಲ್ಪಟ್ಟಿದೆ, ನನ್ನ ಕಣ್ಣೀರು ವ್ಯರ್ಥವಾಗಿಲ್ಲ, ನಿನ್ನ ರಕ್ತವು ನನ್ನನ್ನು ಶುದ್ಧ ಮಾಡಿದೆ, ನಿನ್ನ ಕೃಪೆಯು ನನ್ನನ್ನು ಮುಚ್ಚಿಕೊಂಡಿದೆ.
ಕರ್ತನೇ, ಇಂದು ನಾನು ಘೋಷಿಸುತ್ತೇನೆ, ಯೇಸು ನನ್ನನ್ನು ಪ್ರೀತಿಸುತ್ತಾನೆ. ನಾನು ಅರ್ಹನಾಗಿರುವುದರಿಂದಲ್ಲ, ನಾನು ಪರಿಪೂರ್ಣನಾಗಿರುವುದರಿಂದಲ್ಲ, ಆದರೆ ಆತನು ಪ್ರೀತಿಯ ದೇವರಾಗಿರುವುದರಿಂದ. ಯೇಸು ನನ್ನನ್ನು ಪ್ರೀತಿಸುತ್ತಾನೆ. ನನ್ನ ದುರ್ಬಲತೆಗಳ ಮಧ್ಯೆಯೂ, ನನ್ನ ಹೋರಾಟಗಳ ಮಧ್ಯೆಯೂ, ನನ್ನ ವೈಫಲ್ಯಗಳ ಮಧ್ಯೆಯೂ ಯೇಸು ನನ್ನನ್ನು ಪ್ರೀತಿಸುತ್ತಾನೆ. ಯೇಸುವೆ, ಇಂದು ನಾನು ಘೋಷಿಸುತ್ತೇನೆ, ದೇವರು ನನ್ನನ್ನು ಕಳ್ಳಿ ಹಾಕಿಲ್ಲ, ದೇವರು ನನ್ನನ್ನು ಕೈ ಬಿಟ್ಟಿಲ್ಲ, ದೇವರು ನನ್ನನ್ನು ಮರೆತಿಲ್ಲ, ದೇವರು ನನ್ನನ್ನು ನಿರಾಕರಿಸಿಲ್ಲ. ನಾನು ದೂರ ಹೋದರೂ ಅವನು ನನ್ನನ್ನು ಹುಡುಕಿದನು, ನಾನು ಬಿದ್ದರೂ ಅವನು ನನ್ನನ್ನು ಎತ್ತಿದನು, ನಾನು ಅಳುತ್ತಿದ್ದರೂ ಅವನು ನನ್ನ ಕಣ್ಣೀರನ್ನು ನೋಡಿದನು. ಕರ್ತನೇ, ಇಂದು ನಾನು ಘೋಷಿಸುತ್ತೇನೆ, ನನ್ನ ಭೂತಕಾಲ ಕ್ಷಮಿಸಲ್ಪಟ್ಟಿದೆ, ಹಳೆಯ ಪಪ್ಪುಗಳು ನನ್ನನ್ನು ಬಂಧಿಸುವುದಿಲ್ಲ, ಹಳೆಯ ಕಾಯಗಳು ನನ್ನನ್ನು ಆಳುವುದಿಲ್ಲ, ಹಳೆಯ ವೈಫಲ್ಯಗಳು ನನ್ನನ್ನು ನಿರ್ಧರಿಸುವುದಿಲ್ಲ, ನನ್ನ ಕಥೆಯನ್ನು ನನ್ನ ಭೂತಕಾಲ ಬರೆಯುವುದಿಲ್ಲ, ನನ್ನ ಕಥೆಯನ್ನು ಯೇಸು ಬರೆಯುತ್ತಾನೆ. ಯೇಸುವೇ, ಇಂದು ನಾನು ಘೋಷಿಸುತ್ತೇನೆ, ನನ್ನ ಭವಿಷ್ಯ ಆಶೀರ್ವದಿಸಲ್ಪಟ್ಟಿದೆ, ನನ್ನ ಮುಂದಿನ ದಿನಗಳು ನಿನ್ನ ಕೈಯಲ್ಲಿವೆ, ನನ್ನ ಜೀವನಕ್ಕೆ ನಿನಗೆ ಒಳ್ಳೆಯ ಯೋಜನೆ ಇದೆ. ನನ್ನ ಕಣ್ಣೀರಿನ ನಂತರ ಸಂತೋಷವಿದೆ, ನನ್ನ ರಾತ್ರಿ ನಂತರ ಬೆಳಕು ಇದೆ, ನನ್ನ ಹೋರಾಟದ ನಂತರ ಸಾಕ್ಷಿ ಇದೆ, ನನ್ನ ನೋವಿನ ನಂತರ ಜಯ ಇದೆ. ಕರ್ತನೇ, ಇಂದು ನಾನು ಘೋಷಿಸುತ್ತೇನೆ, ನಿನ್ನ ಕೃಪೆ ನನ್ನ ಜೀವನವನ್ನು ಆವರಿಸಿದೆ, ನಿನ್ನ ಕೃಪೆ ನನ್ನ ಮನೆಯನ್ನು ಆವರಿಸಿದೆ, ನಿನ್ನ ಕೃಪೆ ನನ್ನ ಕುಟುಂಬವನ್ನು ಆವರಿಸಿದೆ, ನಿನ್ನ ಕೃಪೆ ನನ್ನ ಮಕ್ಕಳನ್ನು ಆವರಿಸಿದೆ, ನಿನ್ನ ಕೃಪೆ ನನ್ನ ಭವಿಷ್ಯವನ್ನು ಆವರಿಸಿದೆ, ನಿನ್ನ ಕೃಪೆ ನನ್ನ ಭವಿಷ್ಯವನ್ನು ಆವರಿಸಿದೆ, ನಿನ್ನ ಕೃಪೆ ನನ್ನ ದುರ್ಬಲತೆಗಿಂತ ದೊಡ್ಡದು, ನಿನ್ನ ಕೃಪೆ ನನ್ನ ತಪ್ಪುಗಳಿಗಿಂತ ದೊಡ್ಡದು, ನಿನ್ನ ಕೃಪೆ ಸಾಕು, ನಿನ್ನ ಕೃಪೆ ಸಾಕು, ನಿನ್ನ ಕೃಪೆ ಸಾಕು. ಯೇಸುವೇ, ಇಂದು ನಾನು ಘೋಷಿಸುತ್ತೇನೆ,
ಮತ್ತೆ ನಿನ್ನೊಂದಿಗೆ ನಡೆಯುವೆ. ನಾನು ಮತ್ತೆ ನಿನ್ನನ್ನು ಹುಡುಕುವೆ. ನಾನು ಮತ್ತೆ ನಿನ್ನ ಧ್ವನಿಯನ್ನು ಕೇಳುವೆ. ನಾನು ಮತ್ತೆ ನಿನ್ನ ಸನ್ನಿಧಿಯಲ್ಲಿ ಜೀವಿಸುವೆ. ನಾನು ಮತ್ತೆ ಹಿಂದೆ ತಿರುಗಿ ನೋಡುವುದಿಲ್ಲ. ನಾನು ಮತ್ತೆ ಭಯದಲ್ಲಿ ಬದುಕುವುದಿಲ್ಲ. ನಾನು ಮತ್ತೆ ಅಪರಾಧ ಭಾವನೆಯಲ್ಲಿ ಬದುಕುವುದಿಲ್ಲ. ನಾನು ನಿನ್ನ ಕೃಪೆಯಲ್ಲಿ ನಡೆಯುವೆ. ನಾನು ನಿನ್ನ ಪ್ರೀತಿಯಲ್ಲಿ ನಡೆಯುವೆ. ನಾನು ನಿನ್ನ ಬೆಳಕಿನಲ್ಲಿ ನಡೆಯುವೆ. ಕರ್ತನೇ, ಈ ಪ್ರಾರ್ಥನೆಯನ್ನು ಮುಗಿಸುವಾಗ ನನ್ನ ಹೃದಯದಲ್ಲಿ ಸಮಾಧಾನವಿದೆ. ನನ್ನ ಆತ್ಮದಲ್ಲಿ ನಿರೀಕ್ಷೆ ಇದೆ. ನನ್ನ ಕಣ್ಣುಗಳಲ್ಲಿ ಇನ್ನು ಕಣ್ಣೀರು ಇರಬಹುದು, ಆದರೆ ಆ ಕಣ್ಣೀರಿನಲ್ಲಿ ಈಗ ಭಯವಿಲ್ಲ. ಆ ಕಣ್ಣೀರಿನಲ್ಲಿ ಈಗ ನಿರೀಕ್ಷೆ ಇದೆ. ಯಾಕೆಂದರೆ ನಾನು ಕ್ಷಮಿಸಲ್ಪಟ್ಟಿದ್ದೇನೆ. ಯೇಸು ನನ್ನನ್ನು ಪ್ರೀತಿಸುತ್ತಾನೆ. ದೇವರು ನನ್ನನ್ನು ತಳ್ಳಿ ಹಾಕಿಲ್ಲ. ನನ್ನ ಭೂತಕಾಲ ಕ್ಷಮಿಸಲ್ಪಟ್ಟಿದೆ. ನನ್ನ ಭವಿಷ್ಯ ಆಶೀರ್ವದಿಸಲ್ಪಟ್ಟಿದೆ. ಕೃಪೆಯು ನನ್ನ ಜೀವನವನ್ನು ಆವರಿಸಿದೆ ಮತ್ತು ನಾನು ಯೇಸುವಿನೊಂದಿಗೆ ನಡೆಯುವೆ.